ನೋಡಿ, ಕಣ್ ಮುಂದೆ ಉಪ್ಪಿಟ್ಟಿಟ್ಕೊಂಡು ನಾಳೆ ಒಬ್ಬಟ್ಟು ಸಿಗುತ್ತಾ ಅಂತ ಯೋಚನೆ ಮಾಡ್ತಾರಲ್ಲ, ಅವ್ರ ಲೈಫ್ ಎಲ್ಲ ಎಡವಟ್ಟೆ. ಆರಾಮ ಕಾಲೇಜ್ ನಲ್ಲಿ ಫ್ರೆಂಡ್ಸ್ ಮತ್ತೆ ಗರ್ಲ್ ಫ್ರೆಂಡ್ ಜೊತೆ ಸುತ್ತಾಡ್ಕೊಂಡಿದ್ದ ಸ್ಟೂಡೆಂಟ್ ಮೇಲೆ ಮಿಡಲ್ ಕ್ಲಾಸ್ ನಲ್ಲಿರೋ ಎಲ್ಲಾ ಪ್ರಾಬ್ಲಮ್ಸ್ಗಳು, ಜವಾಬ್ದಾರಿ ಅವ್ನ್ ನಿಭಾಯಿಸ್ಬೇಕು ಮತ್ತು ಅವ್ನ ಕನಸನ್ನ ಈಡೇರಿಸ್ಕೊಬೇಕು, ಆ ತರ ಕತೆನೆ ಇವತ್ತು ನಾನು ನೋಡಿ ಸಿನಿಮಾ. ಯುವ ರಾಜ್ಕುಮಾರ್ ಅವ್ರ ಮೇಲಿದ್ದ ದೊಡ್ಡ ಜವಾಬ್ದಾರಿ ಅಂದರೆ ರಾಜವಂಶ ಫ್ಯಾನ್ಸ್ಗೆ ಒಂದು ಸಮಾಧಾನ ಹೇಳಬೇಕಾಯಿತು. ಇಲ್ಲಿಗೆ ಎಲ್ಲ ಮುಗ್ದಿಲ್ಲ, ಮತ್ತೆ ನಾನು ನಿಮ್ಮ ಜೊತೆ ನಿಂತ್ಕೊತೀನಿ ಅಂತ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಟಿಂಗ್ ಡೀಸೆಂಟ್ ಆಗಿದೆ, ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಫೈಟ್ ಮಾತ್ರ ಬೆಂಕಿ ಸಖತ್ ಸ್ಟಂಟ್ ಅಂತಲೇ ಹೇಳ್ಬೋದು. ಫಸ್ಟ್ ಫಿಲಮಲ್ಲೇ ಸೂಪರ್ ಆಗಿರೋ ಎಫರ್ಟ್ಸ್ ಕಾಣ್ತಾ ಇದೆ. ಹೀರೋಯಿನ್ ಸಪ್ತಮಿ ಗೌಡ ಅವ್ರ ಆ್ಯಕ್ಟಿಂಗು ನನಗೇನು ಇಷ್ಟನೇ ಆಗಲಿಲ್ಲ. ಹೀರೋಯಿನ್ ಆಗಿ ಬೇರೆ ಯಾರನ್ನಾದರೂ ಟ್ರೈ ಮಾಡ್ಬೋದಾಗಿತ್ತು. ಸಂತೋಷ್ ಆನಂದ್ರಾಮ್ ಈ ಫಿಲಮ್ನ ಡೈರೆಕ್ಟರ್, ಇವ ಅವ್ರ ಆ್ಯಕ್ಷನ್ನು ಡ್ಯಾನ್ಸು ಇದೆಲ್ಲದ್ರ ಜೊತೆ ಇಂಟ್ರೊಡ್ಯೂಸ್ ಮಾಡ್ತಾ ಒಂದು ಫ್ಯಾಮಿಲಿ ಸ್ಟೋರಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಓಪನಿಂಗ್ ಸೀನಲ್ಲೇ ಇವ ಅವ್ರನ್ನ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ ತೋರಿಸಿದ್ದಾರೆ. ಮತ್ತೆ ಮೇನ್ ಪಾಸಿಟಿವ್ ಪಾಯಿಂಟ್ ಅಂದರೆ ಒನ್ ಲೈನರ್ಸ್. ಬದುಕಲ್ಲಿ ಸಮಸ್ಯೆ ಇರಬೇಕು, ಸಮಸ್ಯೆನೆ ಬದುಕಾಗಬಾರ್ದು. ನಮ್ಮ ಬದುಕಿಗೆ ಸಮಸ್ಯೆನೇ ನೀನು, ಇಳಿಯುತ್ತೆ ನಿನ್ ದುರಾಕಾರ ಇಳಿಯುತ್ತೆ. ಸಂತೋಷ್ ಆನಂದರಾಮ್ ಅವ್ರು ಬಂದಿರುವ ಸಂಭಾಷಣೆ ಸಖತ್ತಾಗಿ ವರ್ಕೌಟ್ ಆಗಿದೆ. ಫಸ್ಟ್ ಆಫ್ನಲ್ಲಿ ಕಾಲೇಜು ಗ್ಯಾಂಗ್ ವಾರು ಬರೀ ಇದ್ರ ಸುತ್ತಾನೇ ಸುತ್ತ ಇರುತ್ತೆ. ಲೋಕಲ್ ಡೌನು, ಏನು ಸ್ಟೋರಿ ಎಲ್ಲೂ ಮುಂದೆನೇ ಹೋಗೋದಿಲ್ಲ. ಮತ್ತೆ ಕಾಮಿಡಿನೂ ಇಲ್ಲ. ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ ಮತ್ತೆ ರಾಜಕುಮಾರದಲ್ಲಿ ಇರುವ ಕಾಮಿಡಿ ಎಲಿಮೆಂಟ್ಸು ಇದ್ರೊಳಗೆ ಇರಬೇಕಾಯಿತು ಅಂತ ನನಗೆ ಅನಿಸ್ತು. ಪ್ರಿನ್ಸಿಪಲ್ ಮತ್ತು ಯುವ ಅವರ ಸೀನು ಚೆನ್ನಾಗಿದೆ. ಫಸ್ಟ್ ಆಫ್ನಲ್ಲಿ ಫೈಟ್ ಕೂಡ ಸೂಪರ್ ಆಗಿದೆ. ಸೆಕೆಂಡ್ ಹಾಫ್ನಲ್ಲಿ ಸ್ಟೋರಿ ಓಪನ್ ಆಗುತ್ತೆ. ಮಿಡಲ್ ಕ್ಲಾಸ್ ಲೈಫು ಮತ್ತು ಡೆಲಿವರಿ ಬಾಯ್ಸ್ ಡೈಲಿ ಲೈಫು ಅವ್ರ ಕಷ್ಟಗಳು ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಸ್ಪೋರ್ಟ್ಸ್ ಡ್ರಾಮಾ ಎಲಿಮೆಂಟು ಅದು ಚೆನ್ನಾಗೇ ಬರ್ತಾ ಇದೆ. ಆದರೆ ಸ್ಟೋರಿನಲ್ಲಿ ಗ್ರಿಪ್ ಇರಲಿಲ್ಲ. ಫಾದರ್ ಸೆಂಟಿಮೆಂಟ್ ಅಂತೂ ನನಗೆ ಕನೆಕ್ಟೇ ಆಗಲಿಲ್ಲ. ಮೇಯ್ನಾಗಿ ಈ ಫಿಲಮಲ್ಲಿ ಸೆಂಟಿಮೆಂಟ್ ವರ್ಕೌಟ್ ಆಗಬೇಕಾಯಿತು, ಆದರೆ ಅದು ವರ್ಕ್ ಆಗಿಲ್ಲ ಅಂತಲೇ ಹೇಳಬೇಕು. ತುಂಬ ಫ್ಲ್ಯಾಟ್ ಆಗೋಯಿತು ಫಿಲಮು ಸೆಕೆಂಡ್ ಹಾಫು. ಸ್ಪೋರ್ಟ್ಸ್ಗೋಸ್ಕರ ಡೆಲಿವರಿ ಬಾಯ್ ಹಾಗೆ ಇವರು ಟ್ರೈನಿಂಗ್ ಮಾಡ್ತಾ ಇದ್ದಿದ್ದು, ಸ್ಪೋರ್ಟ್ಸ್ ಮ್ಯಾಚಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇವ ಅವರು ನೆಕ್ಸ್ಟ್ ಫಿಲಮ್ನಲ್ಲಿ ಗ್ರಿಪಿಂಗ್ ಸ್ಟೋರಿ ಚೂಸ್ ಮಾಡಬೇಕು. ಬೇಗ ಬೇಗ ವರ್ಷಕ್ಕೊಂದು ಫಿಲಮ್ ಆದರೂ ಇವರು ರಿಲೀಸ್ ಮಾಡಲೇಬೇಕು. ಫ್ಯಾಮಿಲಿ ಜೊತೆ ಒಂದೊಳ್ಳೆ ಡೀಸೆಂಟ್ ಆಗಿರೋ ಸ್ಪೋರ್ಟ್ಸ್ ಆ್ಯಕ್ಷನ್ ಫ್ಯಾಮಿಲಿ ಡ್ರಾಮಾ ಫಿಲಮ್ನ ನೋಡ್ಬೋದು. ಮತ್ತೆ ಸಿಗೋಣ. ನಿಮ್ಮ ಅಭಿಮಾನವೇ ನಮ್ಮ ಅಕ್ಕಿ ಬೇಳೆ.